ಹಾಯ್, ವೆಲ್ಕಮ್ ಟು ಸಖಿ ಸಿರಿ. ಇವತ್ತು ನಾನು ಇಲ್ಲಿ ಆಯುರ್ವೇದಿಕ್ ಅಂದರೆ ಮನೆಯಲ್ಲೇ ಮಾಡೋ ಒಂದು ಮನೆಮದ್ದು, ಸುಲಭವಾಗಿ ಮಾಡುವಂಥ ಮನೆಮದ್ದು, ಶೀತ ಮತ್ತು ಕಫ ಆದರೆ ಮಕ್ಕಳಲ್ಲಿ ಅಂದರೆ 1 ತಿಂಗಳ ಮಗುವಿನಿಂದ ಕೂಡ ಈ ಔಷಧಿನ ಹಾಕ್ಕೋಬೋದು. ಇದನ್ನು ದೊಡ್ಡ ಪತ್ರೆ ಅಂದರೆ ಸಾಂಬಾರು ಬಳ್ಳಿ ಎಲೆ ಅಂತ ಹೇಳ್ತಾರೆ. ತುಂಬ ಜನರ ಮನೆಯಲ್ಲಿ ಸಾಮಾನ್ಯವಾಗಿದೆ ಮತ್ತು ಸುಲಭವಾಗಿ ಬೆಳೆಸ್ಬೋದು. ನಾನು ಇದರಲ್ಲಿ ಇಲ್ಲಿ 10 ಎಲೆ ತೊಗೊಂಡಿದ್ದೀನಿ ದೊಡ್ಡ ಪತ್ರೆದು. ಆಮೇಲೆ ಅದಕ್ಕೆ 2 ಟೀ ಸ್ಪೂನಷ್ಟು ಜೇನುತುಪ್ಪ ತೊಗೊಂಡಿದ್ದೀನಿ. ಇವೆರಡೂ ಕೂಡ ನಮಗೆ ಶೀತ ಮತ್ತು ಕಫಕ್ಕೆ ಬರುವಂಥ ಔಷಧಿ. ಸುಲಭವಾಗಿ ಮಾಡ್ಬೋದು ಮನೆಯಲ್ಲಿ. ಒಂದು ಕಾವಲಿನ ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೀನಿ. ಬಿಸಿ ಮಾಡ್ಕೊಬಿಟ್ಟು ಅದನ್ನು ಸ್ವಲ್ಪ ಬಾಡಿಸ್ಕೋಬೇಕು, ಯಾಕಂದರೆ ಹಾಗೇ ರಸ ಬರೋದಿಲ್ಲ ಅದರದ್ದು. ಈ ದೊಡ್ಡ ಪತ್ರೆನ ಸ್ವಲ್ಪ ಬಾಡಿಸ್ಕೊಬಿಟ್ಟು ಅದರ ರಸ ಹಿಂಡ್ಕೊಂಡ್ರೆ ನಮಗೆ ರಸ ಬರುತ್ತೆ. ಇದೊಂದು 10 ಸಾಂಬಾರು ಬೇಳೆ ಎಲೆ ತೊಗೊಂಡಿದ್ದೀನಿ ನಾನಿಲ್ಲಿ. ಇದ್ರದ್ದು 2 ಟೇಬಲ್ ಸ್ಪೂನಷ್ಟು ಇದಾಗುತ್ತೆ. ಸಣ್ಣ 1 ತಿಂಗಳ ಮಗುಗಾದರೆ ಸ್ವಲ್ಪ ಕಡಿಮೆ ಮಟ್ಟದ ಹಾಕಬೇಕು. ಇಲ್ಲಿ 5 ವರ್ಷದ ನಂತರದ ಮಕ್ಕಳಿಗಾದರೆ 1 ಟೇಬಲ್ ಸ್ಪೂನ್ರಿಂದ 2 ಟೇಬಲ್ ಸ್ಪೂನ್ ಹಾಕೋಬೋದು. ಇದು ಕಫ ಮತ್ತು ಥಂಡಿ ಎರಡನ್ನೂ ಕಡಿಮೆ ಮಾಡುತ್ತೆ. ತುಂಬ ಒಳ್ಳೆ ಔಷಧಿ. ಆಮೇಲೆ ಯಾರ ಮನೇಲಿ ಯಾವ ಟೈಮಲ್ಲಿ ಕೂಡ ಇದನ್ನು ಬೆಳೆಸ್ಕೋಬೋದು. ಸಾಂಬಾರು ಬೇಳೆ ಎಲೆಯ ಒಂದು ಗಿಡನ ನೋಡಿ, ಒಂದು ಬೌಲ್ ತೊಗೊಬಿಟ್ಟು ಅದನ್ನು ರಸ ಹಿಂಡ್ಕೊಳ್ಳಿ. ಆ ರಸನ ಹಾಗೆ ಕೈಯಲ್ಲಿ ಕೂಡ ಹಿಂಡ್ಕೋಬೋದು. ಇಲ್ಲ ಅಂತಂದರೆ ಒಂದು ಕಾಟನ್ ಬಟ್ಟೆ ತೊಗೊಬಿಟ್ಟು ಗಟ್ಟಿಯಾಗಿ ಹಿಂಡ್ಕೊಳ್ಳಿ, ರಸ ಬರುತ್ತೆ. ರಸ ಬರೋ ತನಕ ಅದನ್ನು ಹಿಂಡ್ಕೊಳ್ಳಿ. ನೋಡಿ, ತುಂಬ ಒಳ್ಳೆಯ ಔಷಧಿ, ಮನೆ ಮದ್ದು ಇದು. ಇದನ್ನು ಮಕ್ಕಳಿಗೆ ಇಮ್ಯುನಿಟಿ ಪವರ್ ಅಂದರೆ ರೋಗ ನಿರೋಧಕ ಶಕ್ತಿ ಕೂಡ ಈ ದೊಡ್ಡ ಪತ್ರೆ ಎಲೆಯಿಂದ ತುಂಬಾ ಉಪಯೋಗಕಾರಿಯಾಗಿದೆ. ನೋಡಿ, ಮಕ್ಕಳಲ್ಲಿ ಒಂದು ವೇಳೆ ನೀವು 1 ತಿಂಗಳಿಗೆ ಒಂದ್ಸರಿ ಇಲ್ಲ 2 ತಿಂಗಳಿಗೆ ಒಂದ್ಸರಿ ಇದರ ರಸನ ಮಾಡಿಕೊಟ್ರೂ ತುಂಬಾ ಒಳ್ಳೆಯದು. ನೋಡಿ, ಅದನ್ನು ಬರೀ ಆ ರಸ ಮಕ್ಕಳು ಕುಡಿಯೋದಿಲ್ಲ. ಅದಕ್ಕೆ ಒಂಚೂರು ಜೇನುತುಪ್ಪ ಹಾಕಿದರೆ ಮಕ್ಕಳು ಕುಡಿತಾರೆ, ಇಷ್ಟಪಡ್ತಾರೆ. ಹಾಕೋಬೋದು. ನೋಡಿ, ಇಷ್ಟೇ. ನಿಮಗೆ ಇದು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮರಿಬೇಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋಕ್ಕೆ. ಥ್ಯಾಂಕ್ ಯು ಸೋ ಮಚ್.